ಯಾಗುರು ಮುಖ ಎಲ್ಲ ಬಾಡ್ ಹೋಗಿದೆ, ನಿನಗೂ ಹೂ ಮುಡಿಸ್ಬಿಟ್ಲಾ? ಅಣ್ಣವ್ರು ಡೀಪ್ ಲವ್ ಅಲ್ಲಿ ಇದ್ರಿ ಅಂತ ಕಾಣುತ್ತೆ. ಫ್ಲವರ್ ಇಟ್ಟಿದ್ ಗೊತ್ತೇ ಆಗ್ಲಿಲ್ಲ. ಮಜಾ ಮಾಡಕ್ ಒಬ್ಬ, ಮದ್ವೆ ಆಗಕ್ ಇನ್ನೊಬ್ಬನ ಅವಳಿಗೆ. ಅದ್ ಹೆಂಗ್ ಮದ್ವೆ ಆಗ್ತಾಳೋ ನಾನು ನೋಡ್ತೀನಿ. ನೋಡಿ, ಆತರ ಏನು ಇಲ್ಲ. ಅವಳು ಯಾರನ್ ಬೇಕಾದ್ರೂ ಯಾಮರ್ಸ್ಬೋದು, ನನ್ನನ್ನಲ್ಲ. ಲೈಫ್ ಲಾಂಗ್ ಅವಳು ಮದ್ವೆನೇ ಆಗ್ಬಾರ್ದು. ಆದ್ರೆ ನನ್ನನ್ನು ಮಾತ್ರ. ಹಲೋ ಸರ್, ಸರ್ ಮಚ್ಚಿ, ಇವನೇನೋ ಮಾತಾಡ್ಕೊಳ. ಪ್ರೀತಿಗೆ ಏನಾದ್ರೂ ತೊಂದರೆ ಆದ್ರೆ ಬಾ ಹೋಗೋಣ. ನಿತ್ಕೋ, ಎಲ್ಲಿಗೆ ಹೋಗ್ತಿದ್ಯಾ? ಇನ್ವಿಟೇಷನ್ ಇದೆಯೇನೋ ನಿನ್ನ ಹತ್ರ? ನೋಡಿ, ಈ ಮದ್ವೆ ನಿಲ್ಸಕ್ಕೆ ಯಾರು ಟ್ರೈ ಮಾಡ್ತಾ ಇದಾರೆ. ಕೇರ್ಫುಲ್ ಆಗಿದೆ ಅಂತ ಹೇಳಕ್ ಬಂದ್ವಿ. ನಿಲ್ಸಕ್ ಬಂದಿರೋನೇ ನೀನು. ನಿನ್ನ ಬಿಟ್ರೆ ಇನ್ಯಾರೋ ನಿಲ್ಲಿಸ್ತಾರೆ? ಬರೀ ಲವ್ ಮಾಡಿದ್ರೆ ಸಾಕ, ನೋವು ತಿನ್ನೋದು ಬೇಡವಾ? ಮುಂದೆ ಪ್ರಾಬ್ಲಮ್, ಹಿಂದೆ ಹೋಗೋಣ. ಸಂವದಂತೆ ಸೋಮೇರ ಸಾರಾಜ್ಞಾ ಎಲ್ಲ ನಮಸ್ಕಾರ, ಬನ್ನಿ ಬನ್ನಿ. ಸಪ್ರಥ ಸಭಾಂಬೆ ಗೋಪಾಯ ಏನೇ ಅಷ್ಟು ಸುಲಭವಾಗಿ ನಿನ್ನ ಮದ್ವೆಗೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ಯಾರನ್ ಬೇಕಾದ್ರೂ ಯಾಮರ್ಸ್ಬಹುದು, ನನ್ನನ್ನಲ್ಲ. ಗಂಡು ಬದುಕಿದ್ರೆ ತಾನೇ ನೀನ್ ಮದ್ವೆ ಆಗೋದು.
ಕೊನೆಗೂ ಮದುವೆ ಮನೇನ ಸ್ಮಶಾನ ಮಾಡ್ಬಿಟ್ಟಿರೋ ಸ್ಕೌಂಡ್ರಲ್ ನಿನಗೆ ದಕ್ಕಿಲ್ಲ ಅಂತ ಪ್ರೀತಿಸ್ತಾರೆ ಬಾಳನ್ನೇ ಹಾಳು ಮಾಡೋ ನಿನ್ನಂತ ಕಳ್ಳರಿಗೇನೋ ಗೊತ್ತು ಪ್ರೀತಿ ಅಂದ್ರೆ. ಕೇಳಿಸ್ಕೊಂಡ ಮಾಮ, ಇದೆಲ್ಲ ನಿಂಗ್ ಬೇಕಿತ್ತ? ನಾನು ಅವತ್ತೇ ಹೇಳ್ದೆ ಲವ್ ಅಂದ್ರೆ ಬರೀ ನೋವು ಅಂತ. ನನ್ ಮಾತು ಕೇಳ್ದ ನೀನು? ಈಗ ಅನ್ಬೋಸು. ರೇ ಸ್ವಾಮಿ, ನಿಜ ಗೊತ್ತಿಲ್ದೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ. ನಾವು ಕಳ್ರೆ ಇರ್ಬೋದು, ಆದ್ರೆ ಒಂದ್ ಹೆಣ್ಣನ್ ಬಾಳ ಹಾಳು ಮಾಡೋಷ್ಟು ಕ್ರಿಮಿನಲ್ಗಳಲ್ಲ ನಾವು. ಇವತ್ತು ಇವನ್ ಬರ್ದೆ ಹೋಗಿದ್ರೆ ನಿಮ್ ಮಗಳು ಮದುವೆ ದಿನಾನೇ ಮದುವೆ ಆಗ್ತಾ ಇದ್ಲು. ಆ ಹುಡ್ಗ ನಿಮ್ ಹುಡ್ಗಿನ ಲವ್ ಮಾಡ್ತಾ ಇದ್ನಂತೆ. ಮದುವೆ ಆಗೋ ಹುಡ್ಗನ್ನ ಸಾಯಿಸಿ ಈ ಮದುವೆನ ನಿಲ್ಲಿಸ್ತೀನಿ ಅಂತ ನಮ್ಮ ಹತ್ರ ಬಂದು ಹೇಳ್ದ. ನಿಮ್ ಮಗಳು ಚೆನ್ನಾಗಿರ್ಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವನ್ ಇಲ್ಲಿಗೆ ಬಂದು ಆ ಹುಡ್ಗನ್ ಕಾಪಾಡಿದ್ದು. ಪ್ರೀತಿ ಅಂದ್ರೆ ಏನ್ ಗೊತ್ತು ಅಂತ ಕೇಳ್ತಿದ್ದೀರಾ? ನಿಮ್ಗೇನು ಸಂಬಂಧ ಇಲ್ದೇ ಇರೋ ಇವನು ನಿಮ್ ಮಗಳಿಗೋಸ್ಕರ ಪ್ರಾಣನೇ ಕೊಡ್ತಾನೆ ಅಂದ್ರೆ ಅದನ್ನ ಪ್ರೀತಿ ಅಂತ ಇನ್ನೇನ್ರೆ ಕರೀತೀರಾ? ನಡಿ ಮಾಮು, ನಾವ್ ಹೋಗೋಣ. ನಾವ್ ಅನಾಥರು, ಬಡೂರು, ಕಳ್ರು, ನಮ್ಮ ಹತ್ರ ದುಡ್ಡಿಲ್ದೆ ಇರ್ಬೋದು. ಈ ನನ್ ಮಕ್ಳ ಹತ್ರ ಹೃದಯನೇ ಇಲ್ಲ ಕಣ. ಇವ್ರ ಸವಾಸನೆ ನಮಗ್ ಬೇಡ. ಬಾರ ಮಾಮು, ಬಾರ ಹೋಗೋಣ. ದೀಪು, ಒಂದ್ ನಿಮಿಷ ನಿಂತ್ಕೋ. ಏನ್ ದೀಪು, ಒಬ್ನೇ ಹೊರಟ್ಬಿಟ್ಟೆ? ಪ್ರೀತಿನ ಕರ್ಕೊಂಡು ಹೋಗ್ತೀನಿ ಅಂತ ಚಾಲೆಂಜ್ ಮಾಡಿದ್ದೆ, ನೆನ್ಪಿದ್ಯಾ? ಇಲ್ಲ ಸರ್, ಭೂಮಿ ಮೇಲೆ ನಿಂತ್ಕೊಂಡು ಆಕಾಶ ಮುಟ್ಟೋ ಭ್ರಮೇಲಿ ಏನೇನೋ ಮಾತಾಡ್ಬಿಟ್ಟೆ. ಪ್ರೀತಿ ನಿಮ್ ಜೊತೆ ಇದ್ರೇ ಚೆನ್ನಾಗಿರೋದು. ನೋ, ನನಗೆ ಅವಳು ಚೆನ್ನಾಗಿರೋದು ಮುಖ್ಯ ಅಲ್ಲ, ನೀನ್ ಚೆನ್ನಾಗಿರೋದು ಮುಖ್ಯ ಅಲ್ಲ, ನಾನ್ ಚೆನ್ನಾಗಿರೋದು ಮುಖ್ಯ. ಸೊ ನಿನ್ನ ಪ್ರೀತಿನ ನಿನಗೆ ಬಿಟ್ಕೊಡ್ತಾ ಇದ್ದೀನಿ. ಸರ್, ಏನ್ ಹೇಳ್ತಾ ಇದ್ದೀರಾ? ನೀನು ನನ್ನನ್ನು ಕಾಪಾಡ್ದೆ ಅಂತ ನಾನು ತ್ಯಾಗ ಮಾಡಿ ನನ್ನ ದೊಡ್ಡತನ ತೋರಿಸ್ಕೊಳ್ಳೋದಕ್ಕೆ ಒಂದ್ ಚಾನ್ಸ್ ಸಿಕ್ಕಿದೆ, ತೋರಿಸ್ತಾ ಇದ್ದೀನಿ. ಅಕ್ಷಯ್, ಏನ್ ಮಾಡ್ತಾ ಇದೀಯಾ? ಬೀದಿಲ್ ಬಿದ್ದಿರೋ ಅನಾಥನಿಗೆ ನನ್ ಮಗಳನ್ನ ಕೊಡ್ಲಾ? ಸಾಕು ಸುಮ್ನಿರಯ್ಯ. ನಾನು ಹುಡುಗನ ಬಗ್ಗೆ ಎಲ್ಲ ಕೇಳಿ ತಿಳ್ಕೊಂಡಿದ್ದೀನಿ. ಈ ಜಗತ್ನಲ್ಲಿ ಯಾರಯ್ಯ ಕಳ್ರಿಲ್ಲ? ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟದೆ ಕೋಟಿಗಟ್ಟಲೆ ಬ್ಲಾಕ್ ಮನಿ ಇಟ್ಕೊಂಡಿದೀವಲ್ಲ, ನಾನು ನೀನು ಕಳ್ರಲ್ವಾ? ಇವರಾದ್ರೂ ಕದ್ದಿರೋ ಹಣನ ಅನಾಥರ ಸೇವೆಗೆ ಯೂಸ್ ಮಾಡ್ತಾ ಇದ್ದಾರೆ. ನಾನು ನೀನು ಏನ್ ಮಾಡಿದೀವಿ? ನಮಗಿಂತ ಇವನೇ ಗ್ರೇಟ್ ಅಲ್ವಾ? ಇವನ್ನ ಹೋಗಿ ಫ್ರಾಡ್ ಅಂತ ಹೇಳ್ತಾ ಇದೆಯಲ್ಲ. ಅವ್ರಿಗೆ 2 ಕೋಟಿ ರೂಪಾಯಿ ಹೊಡ್ಕೊಂಡೋಗೋ ಉದ್ದೇಶ ಇದ್ದಿದ್ರೆ ನಿನ್ನ ಮಗಳನ್ನ ಯಾಕಯ್ಯ ಕಾಪಾಡ್ತಿದ್ರು? ಅವ್ರಿಗಿರೋ ಮಾನವೀಯತೆ ಮುಂದೆ ನಮ್ಮ ಹತ್ರ ಕೋಟಿಗಳಿಗೆ ಏನಯ್ಯ ಬೆಲೆ? ನಾವಿಬ್ರು ಬರೀ ರೂಪಾಯಿ ಶ್ರೀಮಂತರು, ಅವರಿಬ್ರು ಹೃದಯ ಶ್ರೀಮಂತರು. ನಿನ್ ಮಗಳು ಒಳ್ಳೆ ಸೆಲೆಕ್ಷನ್ ಮಾಡ್ಕೊಂಡಿದ್ದಾಳೆ ನೋಡಯ್ಯ. ಸುಮ್ನೆ ಹಠ ಬಿಟ್ಟು ಅವರಿಬ್ರು ಮದುವೆ ಮಾಡು. ಡ್ಯಾಡಿ ಪ್ಲೀಸ್, ನಾನ್ ಕೇಳಿದ್ದನ್ನೆಲ್ಲ ಕೊಟ್ಟಿದ್ದೀರಾ. ಇದೊಂದಕ್ಕೆ ಹೂ ಅನ್ನಿ, ಮತ್ತೆ ನಾನು ನಿಮ್ಮನ್ನ ಏನು ಕೇಳಲ್ಲ. ಪ್ಲೀಸ್ ಡ್ಯಾಡಿ, ಪ್ಲೀಸ್ ಡ್ಯಾಡಿ. ಡ್ಯಾಡಿ ಪ್ಲೀಸ್. ನಿನಗಿಂತ ನನಗೆ ಯಾವುದು ಹೆಚ್ಚಲ್ಲಮ್ಮ. ನಿನ್ನ ಹೃದಯ ಕದ್ದಿರೋ ಕಳ್ಳನ್ನ ಬಂದು ಹಸೆ ಮನೆಯಲ್ಲಿ ಕೂತ್ಕೊಳ್ಳಕ್ ಹೇಳು. ಥ್ಯಾಂಕ್ ಯು ಡ್ಯಾಡಿ, ಥ್ಯಾಂಕ್ ಯು ವೆರಿ ಮಚ್. ಮಾಂಗಲ್ಯಂ ತಂತು ನಾನೇನ ತವ ಜೀವನ ಗಟ್ಟಿಮೇಳ ಕಂಠೆ ಬತ್ತಾನಿ ಶುಭಗೆ ತ್ವಂಜೀವ ಶರದಾಂ ಶತಂ.
ನಮ್ಮ ಮದುವೆ ಆಗಿದ್ರೆ ಕೈ ಏನಾಗಿ ನಾ ಬಂದೆ